Hello students, welcome back to the channel. So in previous video le how to score 40 out of 40 in mathematics a video le nan nimmellarigu promise madide eno ella chapters do concept wise plus KSEE model papers in release madidare mcq format alli ella questions nu with concept explain madi solve martine anta helkotide. So aa video na yaradu check madilla ansale check maarkoli how to score 40 out of 40 in mathematics तुम जन नोड़े और यूजफुल आगे सो नहीं चेकी. सो इवती वीडियो कोऑर्डिनेट ज्योमेट्री चैप्टर डिस्कस. सो नान एर क्वेश्चन पेपर अनालाइज मीनि. सो मिनिमम फोर क्वेश्चन मॉडल पेपर प्रकार नोड़े कोऑर्डिनेट ज्योमेट्री मेले फोर क्वेश्चन चैप्टर ना या कन्सिडर मैं वन आफ द ईजियस्ट चैप्टर इली फार्मुला गए साकु नमगे फार्मुला नोड़ तक साकु ना ऐनबो वालूस पुट नाजी कंबो. सो वन आफ द ईजियस्ट चैप्टर वन आफ दू तुम ईजियस्ट चैप्टर ना डिक्लेर हेलब. सो इले फस्ट नो कॉन्सेप्ट अदादे क्वेश्चन ना सॉल्व मार्तीने. ओके सो वीडियो को नोड़ स्वल्प लेंथी आगबू. सो ना डीटेल एक्सप्लेन मार्तीने. सो कॉन्सेप्ट फस्ट पॉइंट नहीं पॉइंट बगे कोऑर्डिनेट ज्योमेट्री ना अद्र बे कोऑर्डिनेट ज्योमेट्री अरे ऐन सिस्टम अब आ सिस्टम नावेन पॉइंट ना रिप्रेजेंट पॉइंट अंदर बिंदु. ओके आ पॉइंट ना सपोज टू लोकेट अ पॉइंट ऑन ए प्लेन. सो ये पॉइंट ना प्लेन मेल प्लेन अंदर सपोज नोड़क पेपर अंदर प्लेन. सो नावे प्लेन बिड्सक्रे सो वो एक्स आक्सिस इन वाई आक्सिस प्लेन अंदर अर्थ आगदिया. सो प्लेन अंदर ऐन नार्मली टू डायमेंशन. ओके टू डायमेंशन मेले वो प्लेन फिगर मेले. ओके सारी फिगर अंत प्लेन मेले वो पॉइंट लोकेट मे रीति ना सिस्टम बिड्सकोती सिस्टम ने कोऑर्डिनेट ज्योमेट्री अंत करते हैं कार्टेशियन सिस्टम आगे. सो एक्स आक्सिस वाई आक्सिस अंदर ऐनर्थ यदे वो पॉइंट ना सपोज पॉइंट ना लोकेट मे. ओके पॉइंट ना लोकेट मे एक्स वालू अद आक्सिस वाई वालू. सो अदे पॉइंट ना लोकेट मे वो एक्स वालू इन वै वालू इवगर तक मेन कॉन्सेप्ट इवग निम्ग अर्थ आगद नोड़ी मेन कॉन्सेप्ट एक्स ना ऐन ना करती अदर रिलेटेड इनफार्मेशन ऐन नोड़ एक्स ना एक्स कोऑर्डिनेट अंत करती पॉइंट एक्स एंड वै. ओके पॉइंट रिप्रेजेंट एक्स मत वै एर वालूस बे. सो एक्स ना ऐन करती एक्स कोऑर्डिनेट तक आर् एब्सिसा इन एब्सिसा इत वेरी इंपारटेंट तक केलबूद डायरेक्ट क्वेश्चन केल्तर एक्स कोऑर्डिनेट ऐन अंत एब्सिसा. सो इन लॉजिक नहीं तक नोड़ इवग नान एक्स पॉइंट ना रिप्रेजेंट एक्स वैल्यू ना एलिंद काउंट मार्ती सपोज नोड़ ओरिजिन जीरो कमा जीरो गैप ना इटको ओरिजिन अंदर ऐन पॉइंट इल्ली स्टार्ट आगे स्टार्टिंग पॉइंट इल्ली एक्स मत्ते वाई वैल्यू एर जीरो क्वेश्चन बंद है ओरिजिन एक्स मत्ते वाई वैल्यू अथवा कोऑर्डिनेट्स ऐन कोऑर्डिनेट्स ऐन जीरो जीरो या अलग स्टार्ट माता. सो इल्ली सपोज वन टू थ्री फोर यह रीति है रीति निम्म ग्राफल कोऑर्डिनेट सिस्टम. सो इतना सपोज ना एक्स वैल्यू रिप्रेजेंट मैं ना हम काउंट मार्तनी वन टू अंदर ना इन काउंट मार्ती वन एंड टू फस्ट एक्स वैल्यू काउंट मार्ती. सो अब ना काउंट मार्ता वैल्यू वै आक्सिस लाइन पर्पेंडिकुलर इंद ना काउंट मार्ता अंदर ऐनर्थ एक्स वैल्यू एस्ट दूर होता है ना कंडी सपोज इले एक्स वैल्यू टू इतने. सो ना एलिंद काउंट मार्ता लाइन वन टू अंदर ऐनर्थ वै वैल्यू इंद ना दूर होता अंदर इवग नावेन बरीबू एक्स वैल्यू हमें डिस्टेंस फ्रम वै आक्सिस तुम्हाने इंपॉर्टेंट कॉन्सेप्ट गैप ना इको एक्स वैल्यू एलिंद गोत्तागुत्ते डिस्टेंस फ्रम वै आक्सिस एनु अदु एक्स वैल्यू. सो एक्स वैल्यू नमगे हेंगे गोत्तागुत्ता इदे ना वै इंद केलवु डिस्टेंस ट्रावल माड्ता इदीवि अर्थ आय्ता लॉजिक. नेक्स्ट अदे रीति वै नु तिळ्कोळ्ळि वै अंद्रे एनु वै कोऑर्डिनेट इट इस कॉल्ड एज वै कोऑर्डिनेट आर् इन्नोंदु हेसरु एनु ऑर्डिनेट ऑर्डिनेट. ओके इनोंदु हेसरु एनु ऑर्डिनेट इवाग इदन्नु अष्टे इदे रीति तिळ्कोळ्ळि इवाग वै वैल्यू नावु एनकौंट मार्तीवि मेलगडे इरुत्ते वन टू
थ्री रीति ना ओरिजिन मेलगडे कौंट मार्ती वन टू थ्री अंद्रे एक्स वैल्यू एक्स एक्सिस लाइन अद्रिंद मेल ट्रैवल ना डिस्टेंस कवर मार्ता सो हेंग बरीबद ना हेंग अर्थ मोबाइल डिस्टेंस फ्रम विच एक्सिस एक्स एक्सिस अर्थ आयता एक्स एंड वाई वैल्यू एरडु सेरी अदन्न नावु कोऑर्डिनेट्स अंत करीतीवि इदेरडु सेरी नावु कोऑर्डिनेट सो ई सिस्टम अन्न नावु एंत करीतीवि कोऑर्डिनेट सिस्टम अथवा कोऑर्डिनेट ज्योमेट्री अर्थ आयता सो ई कॉन्सेप्ट निमगे अर्थ आदमेले नेक्स्ट नोडि इदरल्लि इन्नोंदु इंपार्टेंट पॉइंट इदे ओके इन्नोंदु पॉइंट एनंद्रे पॉइंट आन एक्स आक्सिस सपोज यावदे ओंदु पॉइंट एक्स आक्सिस मेले इदे अंत सपोज तगोळ्ळि इवाग 2 अंतने तिळ्कोळ्ळोण इदु एक्स आक्सिस मेले पॉइंट इदे सो इदु कोऑर्डिनेट्स एनागुत्ते x value 2, x ಜಾಗದಲ್ಲಿ 2 ಬರುತ್ತೆ ಯಾಕಂದ್ರೆ 2 ಇದೆ y value ಏನಾಗುತ್ತೆ 0 ಯಾಕೆ y value ಏನು ಇಲ್ಲ ಸೋ ನೀವು ಏನು ಗ್ಯಾಪ್ ಮಾಡ್ಕೊತೀರಾ ಅದನ್ನ ಈಜಿಯೆಸ್ಟ್ ವೇ ಲೈನ್ ಗ್ಯಾಪ್ ಮಾಡ್ಕೊಬಹುದು ಪಾಯಿಂಟ್ ಆನ್ x ಆಕ್ಸಿಸ್ ಯಾವುದೇ ಒಂದು ಪಾಯಿಂಟ್ x ಆಕ್ಸಿಸ್ ಮೇಲೆ ಇದ್ದರೆ ಅದರದು y ಕೋಆರ್ಡಿನೇಟ್ ಏನಾಗುತ್ತೆ y value 0 ಆಗುತ್ತೆ ಅದೇ ರೀತಿ ವೈಸ್ ವರ್ಸಾ ಪಾಯಿಂಟ್ ಆನ್ y ಆಕ್ಸಿಸ್ ಸೋ ಸಪೋಸ್ ಯಾವುದೇ ಒಂದು ಪಾಯಿಂಟ್ y ಆಕ್ಸಿಸ್ ಮೇಲೆ ಇದೆ ಅಂತ ಇದ್ದರೆ ಅದರದು x value ಏನಾಗುತ್ತೆ 0 ಆಗುತ್ತೆ अर्थ आता है सो ई कॉन्सेप्ट निम्हे क्लियर आदरे नेक्स्ट तुम्बाने इजी कॉन्सेप्ट डिस्टेंस फार्मूला बरुत्ते नेक्स्ट सो नेक्स्ट ना डिस्कस माड़बेको डिस्टेंस फार्मूला सो डिस्टेंस फार्मूला वेरी इजी फार्मूला आयतु सो डिस्टेंस फार्मूला मेले एनु केळ्तारे डिस्टेंस फार्मूला फर्स्ट निम्गे फार्मूला गोत्तिरलि डिस्टेंस फार्मूला एनु फार्मूला रूट आफ् एक्स टू मैनस एक्स वन होल स्क्वयर प्लस वै टू मैनस वै वन होल स्क्वयर इदु डिस्टेंस फार्मूला इदु याक यूज मार्ता इदीवी टू कैलकुलेट डिस्टेंस बिटवीन टू पॉइंट्स यावदे एरडु पॉइंट्स नडुवे एष्टु डिस्टेंस इदे अन्नोदन्न नावु हेंगे कैलकुलेट मार्तीवी डिस्टेंस फार्मूला यूज मार्तीवी सो याव रीति अंद्रे इल्लोंदु पॉइंट इरबहुदु इल्लोंदु पॉइंट इरबहुदु इदन्न जॉइन माड्दाग नमगे एनु सिगुत्ते ओंदु लाइन सिगुत्ते ओके सो इधर लेंथ एस्ट अथवा डिस्टेंस एस्ट अंत हेंगे गोत्तागुत्ते सपोज इदु पॉइंट ए पॉइंट बी इदु एक्स वन वाय वन इदु एक्स टू वाय टू एरडु कोऑर्डिनेट्स इदे सो इदेरडु डिस्टेंस हेंगे गोत्तागुत्ते डिस्टेंस फार्मूला अप्लाई माड्तीवि सिंपल फार्मूला ग्याप नेडकोळ्ळि लॉजिक ग्याप नेडकोळ्ळि याके डिस्टेंस कट नेक्स्ट फार्मूला बंदि सेक्शन फार्मूला इवाग सेक्शन फार्मूला नावु एनु डिस्कस माड्बेकंद्रे सेक्शन फार्मूला सेम अदु नमगे फार्मूला ಗೊತ್ತಿರಬೇಕು ಇವಾಗ ಫಾರ್ಮುಲಾಕ್ಕಿಂತ ಮುಂಚೆ ಫಸ್ಟ್ ಅದರ ಒಂದು ಕಾನ್ಸೆಪ್ಟ್ ಎಕ್ಸ್ಪ್ಲೇನ್ ಮಾಡ್ಬಿಡ್ತೀನಿ ಏನು ಸೆಕ್ಷನ್ ಫಾರ್ಮುಲಾ ಅಂದ್ರೆ ಇದೇ ಎಕ್ಸಾಂಪಲ್ ನಾವು ನೋಡಿ ಎ ಇದೆ ಬಿ ಇದೆ ಎರಡು ಪಾಯಿಂಟ್ ಇದೆ ಜಾಯಿನ್ ಮಾಡಿದ್ವಿ ನಮಗೆ ಏನು ಸಿಕ್ತು ಲೈನ್ ಸಿಕ್ತು ಇದೇನು ಎಕ್ಸ್ ಒನ್ ವೈ ಒನ್ ಇದು ಎಕ್ಸ್ ಟು ವೈ ಟು ಇವಾಗ ಇದೇ ಲೈನ್ ಮೇಲೆ ಸಪೋಸ್ ನಾನು ಇನ್ನೊಂದು ಸೆಕ್ಷನ್ ಅಂದ್ರೆ ಏನು ಸೆಕ್ಷನ್ ಅಂದ್ರೆ ಪಾರ್ಟ್ ಮಾಡೋದು ಡಿವೈಡ್ ಮಾಡೋದು ಭಾಗ ಮಾಡೋದು ಸೊ ಸಪೋಸ್ ನಾನು ಇಲ್ಲೊಂದು ಪಾಯಿಂಟ್ ತಗೋತೀನಿ ಈ ಪಾಯಿಂಟ್ ದು ಏನು ಕೋಆರ್ಡಿನೇಟ್ ಅಂತ ಕಂಡುಹಿಡಿಯೋದೇ ನಾವು ಸೆಕ್ಷನ್ ಫಾರ್ಮುಲಾ ಅಂದ್ರೆ ಈ ಪಾಯಿಂಟ್ ಸಪೋಸ್ ನಾನು ಈ ಲೈನ್ ಮೇಲೆ ತಗೊಂಡ್ರೆ ಎಲ್ಲಾದ್ರೂ ತಗೋಬಹುದು ನಾನು ಇಲ್ಲೇ ತಗೊಂಡಿದ್ದೀನಿ ಅಂತ ಏನಿಲ್ಲ ಎಲ್ಲಿ ಬೇಕಾದ್ರೂ ತಗೋಬಹುದು ಅಲ್ಲಿ ತಗೊಂಡಾಗ ಏನಾಗುತ್ತೆ ಲೈನ್ ಡಿವೈಡ್ ಆಗುತ್ತೆ ಎರಡು ಪಾರ್ಟ್ ಆಗುತ್ತೆ ಓಕೆ ಸೊ ಸೆಕ್ಷನ್ ಆಗುತ್ತೆ ಇದನ್ನ ನಾವೇನ್ ಮಾಡ್ತೀವಿ ಡಿವೈಡ್ಸ್ ದ ಲೈನ್ ಸೆಗ್ಮೆಂಟ್ ಲೈನ್ ಡಿವೈಡ್ ಆದಾಗ ಇದ ಲೈನ್ ಏನು ಡಿವೈಡ್ಸ್ ದ ಲೈನ್ ಸೆಗ್ಮೆಂಟ್ ಆ ರೀತಿ ಕೇಸ್ ಅಲ್ಲಿ ಬಂದಾಗ ನಾವೇನ್ ಮಾಡ್ತೀವಿ ಈ ಕೋಆರ್ಡಿನೇಟ್ ಏನು ಇದರದು ಕೋಆರ್ಡಿನೇಟ್ ಹೆಂಗ್ ಕಂಡುಹಿಡಿಯಬಹುದು ಅಂದ್ರೆ ಪಿ ಆಫ್ ಎಕ್ಸ್ ಕಾಮಾ ವೈ ಹೆಂಗ್ ಕಂಡುಹಿಡಿತೀವಿ ಅಂದ್ರೆ ಇವಾಗ ಇಲ್ಲಿ ರೇಷಿಯೋಸ್ ಅಲ್ಲಿ ಡಿವೈಡ್ ಆಗುತ್ತೆ ರೇಷಿಯೋ ಅಂದ್ರೆ ಏನು ಭಾಗ ಆಗುತ್ತೆ ಈ ಲೈನ್ ಅಂದ್ರೆ ಈ ದೊಡ್ಡ ಲೈನ್ ಇದು ಒಂದಿಷ್ಟು ಭಾಗ ಇದು ಜಾಸ್ತಿ ಭಾಗ ಇದೆ ಸೊ ಇದನ್ನ ಎಮ್ ಒನ್ ಅಂತ ಕೋಣ ಈ ಭಾಗ ಡಿವೈಡ್ ಆಗುತ್ತಲ್ಲ ಇದನ್ನ ಎಮ್ ಟು ಅಂತ ಕೋಣ ಸೊ ಎಮ್ ಒನ್ ಮತ್ತೆ ಎಮ್ ಟು ಏನು ರೇಷಿಯೋಸ್ ಆಯ್ತು ಸೊ ಈ ರೀತಿ ಕೋಆರ್ಡಿನೇಟ್ಸ್ ಕಂಡುಹಿಡಿಬೇಕಂದ್ರೆ ನಮಗೆ ಫಾರ್ಮುಲಾ ಏನಿಲ್ಲ ತುಂಬಾ ಈಸಿ ಆಗಿದೆ ಎಮ್ ಒನ್ ಎಕ್ಸ್ ಟು ಪ್ಲಸ್ ಎಮ್ ಟು ಎಕ್ಸ್ ಒನ್ ಡಿವೈಡೆಡ್ ಬೈ M1 plus M2. Next, M2 Y2 plus M2 Y1 divided by M1 plus M2. ಇದು X ಕೋಆರ್ಡಿನೇಟ್ಗೆ ಇದು Y ಕೋಆರ್ಡಿನೇಟ್ಗೆ ವ್ಯಾಲ್ಯೂಸ್ ಇದನ್ನ ತಗೊಂಡು ಸಬ್ಸ್ಟಿಟ್ಯೂಟ್ ಮಾಡಿದ್ರೆ ನಮಗೆ ಆನ್ಸರ್ ಸಿಕ್ಬಿಡುತ್ತೆ ಎರಡು ಕೋಆರ್ಡಿನೇಟ್ಸ್ ತುಂಬಾನೇ ಈಸಿ ಆಗಿದೆ ಕಾನ್ಸೆಪ್ಟ್ ಅರ್ಥ ಆಯ್ತಾ ಸೆಕ್ಷನ್ ಫಾರ್ಮುಲಾ ಅದು ನೆಕ್ಸ್ಟ್ ಫಾರ್ಮುಲಾ ಯಾವುದು ಮಿಡ್ ಪಾಯಿಂಟ್ ಫಾರ್ಮುಲಾ ಇದು ಒಂದು ಫಾರ್ಮುಲಾ ಅಲ್ಲ ಒಂದು ಕೇಸ್ ಅಷ್ಟೇ ಸಿಂಪಲ್ ಯಾವುದು ಮಿಡ್ ಪಾಯಿಂಟ್ ಫಾರ್ಮುಲಾ ಮಿಡ್ ಪಾಯಿಂಟ್ ಫಾರ್ಮುಲಾ ನಿಮ್ಗೆ ಹೆಂಗ್ ಈಸಿಯಾಗಿ ಗ್ಯಾಪ್ ನೆಡ್ಕೋಬಹುದು ನೋಡಿ ಮಿಡ್ ಪಾಯಿಂಟ್ ಫಾರ್ಮುಲಾ ನಾವೇನ್ ಮಾಡ್ತೀವಿ ಸಪೋಸ್ ಲೈನ್ ಸೆಗ್ಮೆಂಟ್ ಡಿವೈಡ್ ಆಗುತ್ತಲ್ಲ ಇದೆ
ಇದೆ ಲಾಜಿಕ್ ನ ಯೂಸ್ ಮಾಡಿ ನೋಡಿ ಲೈನ್ ಸೆಗ್ಮೆಂಟ್ ಡಿವೈಡರ್ ಆದಾಗ ಲೈನ್ ಸೆಗ್ಮೆಂಟ್ ಸಪೋಸ್ ಈಕ್ವಲ್ ಡಿವೈಡ್ ಆಯ್ತು 1:1 ರೇಷಿಯೋಲಿ ಅಂದ್ರೆ ಏನರ್ಥ m1:m2 ಅದರ ರೇಷಿಯೋಸ್ ಏನಿದೆ 1:1 ಇದೆ ಅಂದ್ರೆ m1 ಮತ್ತೆ m2 ಎರಡುದ ರೇಷಿಯೋ 1:1 ಆದ್ರೆ ಅಂತ ಈಕ್ವಲ್ ರೇಷಿಯೋಸ್ ಆದ್ರೆ ಅವಾಗ ಇದೇ ಫಾರ್ಮುಲಾ ಸೆಕ್ಷನ್ ಫಾರ್ಮುಲಾನೇ ಮಿಡ್ ಪಾಯಿಂಟ್ ಫಾರ್ಮುಲಾ ಅನ್ನೋದು ಸೆಕ್ಷನ್ ಫಾರ್ಮುಲಾನೇ ಆದ್ರೆ ರೇಷಿಯೋ ಬಂದಿ 1:1 ಆಗುತ್ತೆ ಸೋ ಸಪೋಸ್ ಎಲ್ಲಾದರೂ ನಿಮಗೆ ಕ್ವೆಶ್ಚನ್ ಅಲ್ಲಿ ಮಿಡ್ ಪಾಯಿಂಟ್ ಅಂತ ಎಲ್ಲಾದರೂ ಕಂಡುಬಂದ್ರೆ ನಿಮಗೆ ಎಲ್ಲಾದರೂ ಮಿಡ್ ಪಾಯಿಂಟ್ ಅಂತ ಅವರ್ ವರ್ಡ್ ಯೂಸ್ ಮಾಡಿದ್ರೆ ಇಟ್ ಡಿವೈಡ್ಸ್ ದಿ ಲೈನ್ ಸೆಗ್ಮೆಂಟ್ ವಿಚ್ ಇಸ್ ದಿ ಮಿಡ್ ಪಾಯಿಂಟ್ ಆಫ್ ದಿ ಲೈನ್ ಸಿ ಇಸ್ ದಿ ಮಿಡ್ ಪಾಯಿಂಟ್ ಆಫ್ ದಿ ಲೈನ್ ಈ ರೀತಿ ನಿಮಗೆ ಅರ್ಥ ಆಯ್ತು ಅಂದ್ರೆ ಏನರ್ಥ ಅದು ಕ್ವೆಶ್ಚನ್ ಕೇಳಿದ್ರೆ ಮಿಡ್ ಪಾಯಿಂಟ್ ಅಂದ್ರೆ 1:1 ರೇಷಿಯೋ ಈಕ್ವಲ್ ರೇಷಿಯೋಸ್ ಸೋ ಅವಾಗ ಏನಾಗುತ್ತೆ x1 + x2/2 y1 + y2/2 ಇದು ನಮ್ಮ ಫಾರ್ಮುಲಾ ಈ ರೀತಿ ಇದು ಕನ್ವರ್ಟ್ ಆಗುತ್ತೆ ಯಾದಕ್ಕೆ ಮಿಡ್ ಪಾಯಿಂಟ್ ಫಾರ್ಮುಲಾ ಜ್ಞಾಪನ ಇಟ್ಕೊಳ್ಳಿ ಮಿಡ್ ಪಾಯಿಂಟ್ ಬಂದಾಗ ಲಾಸ್ಟ್ ಫಾರ್ಮುಲಾ ವೆರಿ ಈಜಿಯೆಸ್ಟ್ ಫಾರ್ಮುಲಾ ಇದು ಏರಿಯಾ ಬಗ್ಗೆ ಲಾಸ್ಟ್ ಕಾನ್ಸೆಪ್ಟ್ ಇದರಲ್ಲಿ ಏರಿಯಾ ಆಫ್ ಟ್ರಯಾಂಗಲ್ ಇವಾಗ ಏರಿಯಾ ಆಫ್ ಟ್ರಯಾಂಗಲ್ ಅಲ್ಲಿ ಏನು ಸೋ ಏರಿಯಾ ಆಫ್ ಟ್ರಯಾಂಗಲ್ ಅಲ್ಲಿ ಇವಾಗ ಟ್ರಯಾಂಗಲ್ ಅಂದ್ರೆ ಏನಪ್ಪಾ ಟ್ರಯಾಂಗಲ್ ಅಂದ್ರೆ 3 ಪಾಯಿಂಟ್ಸ್ ಇರುತ್ತೆ ಈ ರೀತಿ 1 2 3 ಸೋ 3 ಪಾಯಿಂಟ್ಸ್ ಇರುತ್ತೆ ಇದನ್ನ ನಾವು ಏನು ಮಾಡ್ತೀವಿ ಕನೆಕ್ಟ್ ಮಾಡ್ಕೊಳ್ಳೋಣ ಇದು ಎ ನಾಮಕರಣ ಮಾಡಿ ಬಿ ಸಿ ಇದು x1 y1 x2 y2 x3 y3 ಇವಾಗ ನಾವು ಏನು ಮಾಡ್ತೀವಿ ಇಲ್ಲಿ ಏರಿಯಾ ಆಫ್ ಟ್ರಯಾಂಗಲ್ ಅಂದ್ರೆ ಏನು ಏರಿಯಾ ಕಂಡುಹಿಡಿಯಿ ಟ್ರಯಾಂಗಲ್ ದ ಸೋ ಇದರ ಏರಿಯಾ ಹೆಂಗ್ ಕಂಡುಹಿಡಿಯಬಹುದು ಅಂದ್ರೆ ಒಂದು ಫಾರ್ಮುಲಾ ಇದೆ ಏರಿಯಾ ಆಫ್ ಟ್ರಯಾಂಗಲ್ ಈಕ್ವಲ್ ಟು 1/2 ಇಂಟು x1 ಇಂಟು y2 ಮೈನಸ್ y3 प्लस एक्स टू इंटू वाई थ्री माइनस वाई वन नान एला फार्मुलास नू उन कड़े बर्सी दिने उन वीडियो अपलोड मारी दिने चेक मार कोली यार चेक मार अंदर चेक मार कोणी लगा दो एक्स थ्री इंटू वाई वन माइनस वाई टू दिस इज अवर फार्मुला टू कैलकुलेट व्हाट एरिया ऑफ ट्रायंगल ओके इल्ली नीवु ओंद इंपार्टेंट पॉइंट ज्ञापन इट्कोबेकु वेरी इंपार्टेंट अदेन इंपार्टेंट पॉइंट अंद्रे गमन इडि एन इंपार्टेंट पॉइंट अंद्रे नोडि ಏನಾದರೂ ಇಲ್ಲಿ ಕೊಲಿನಿಯರ್ ಅನ್ನೋದು ಒಂದು ನಿಮಗೆ ಒಂದು ವರ್ಡ್ ಯೂಸ್ ಮಾಡ್ತಾರೆ ಕೊಲಿನಿಯರ್ ಅಂದ್ರೆ ಸಪೋಸ್ 3 ಪಾಯಿಂಟ್ಸ್ ಆರ್ ಕೊಲಿನಿಯರ್ ಅವಾಗ ಏನಾಗುತ್ತೆ ಅಂದ್ರೆ ಏರಿಯಾ ಈಕ್ವಲ್ ಟು 0 ಆಗುತ್ತೆ ಅಂದ್ರೆ ಏನರ್ಥ ಕೊಲಿನಿಯರ್ ಅಂದ್ರೆ ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ ಏನರ್ಥ ಕೊಲಿನಿಯರ್ ಅಂದ್ರೆ ಏನು 3 ಪಾಯಿಂಟ್ಸ್ ಒಂದೇ ಲೈನ್ ಮೇಲೆ ಇದೆ ಈ 3 ಪಾಯಿಂಟ್ಸ್ ಎ ಬಿ ಸಿ 3 ಪಾಯಿಂಟ್ಸ್ ಒಂದೇ ಲೈನ್ ಮೇಲೆ ಇದ್ರೆ ಅಂದ್ರೆ ಏನರ್ಥ ಅದರ ಏರಿಯಾ 0 ಏರಿಯಾ ನಾವು ಯಾವುದು ಕಂಡುಹಿಡಿತೀವಪ್ಪ ಏರಿಯಾ ಅನ್ನೋದು ಒಂದು ಬೌಂಡರಿ ಇರುತ್ತೆ ಸ್ಪೆಸಿಫಿಕ್ ಬೌಂಡರಿ ಓಕೆ ರೆಕ್ಟಾಂಗಲ್ ಏರಿಯಾ ಕಂಡುಹಿಡಿಯಬಹುದು ಟ್ರಯಾಂಗಲ್ ಕಂಡುಹಿಡಿಯಬಹುದು ಆದ್ರೆ ಇಲ್ಲಿ ಈ 3 ಪಾಯಿಂಟ್ ಸೇರಿ ಒಂದು ಟ್ರಯಾಂಗಲ್ ಫಾರ್ಮ್ ಆಗ್ತಾ ಇಲ್ಲ ಅದಕ್ಕೆ ಏರಿಯಾ 0 ಆಗುತ್ತೆ ಸೋ ಈ ಲಾಜಿಕ್ ಗ್ಯಾಪ್ ನೆಡ್ಕೊಂಡ್ರೆ ಕೊಲಿನಿಯರ್ ಬಂದಾಗ ಏರಿಯಾ ಈಕ್ವಲ್ ಟು 0 ಆಗುತ್ತೆ ಸೋ ಈ ಕಾನ್ಸೆಪ್ಟ್ ನ ಯೂಸ್ ಮಾಡ್ಕೊಂಡು ಕೆಲವು ಪ್ರಾಬ್ಲಮ್ಸ್ ಕೇಳ್ತಾರೆ ಎಂಸಿಪಿ ಅಲ್ಲಿ ಸೋ ಅರ್ಥ ಆಯ್ತಾ ಲಾಜಿಕ್ ಸೋ ಇಷ್ಟು ಕಾನ್ಸೆಪ್ಟ್ ನ ನಾನು ನಿಮಗೆ ಈ ಫೋಟೋ ಹಿಡಿದು ನಾನು ನಿಮಗೆ ಸ್ಕ್ಯಾನ್ ಮಾಡಿ ಇಲ್ಲ ಈ ನೋಟ್ಸ್ ಏನಿದೆ ಸಪೋಸ್ ಯಾರಾದರೂ ನೋಟ್ಸ್ ಬೇಕಿದ್ರೆ ನಾನು ಇದನ್ನ ಲಿಂಕ್ ಅಲ್ಲಿ ಸಾರಿ ಲಿಂಕ್ ನ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಹಾಕಿರ್ತೀನಿ ನೋಟ್ಸ್ ನ ಅಲ್ಲಿಂದ ನೀವು ಡೌನ್ಲೋಡ್ ಮಾಡ್ಕೊಳ್ಳಿ ರೆಫರೆನ್ಸ್ ಸೊ ಇವಾಗ ಫಸ್ಟ್ ಮಾಡೆಲ್ ಪೇಪರ್ ಇಂದ ಏನೇನು ಕ್ವೆಶ್ಚನ್ಸ್ ಬಂದಿದೆ ಕೋಆರ್ಡಿನೇಟ್ ಜಿಯೋಮೆಟ್ರಿ ಮೇಲೆ ಅದನ್ನ ಸಾಲ್ವ್ ಮಾಡೋಣ ಸೊ ಕ್ವೆಶ್ಚನ್ಸ್ ಫ್ರಮ್ ಮಾಡೆಲ್ ಪೇಪರ್ 1 KSEE ಮಾಡೆಲ್ ಪೇಪರ್ ಇದೆಯಲ್ಲ ಅದರಿಂದ ತಗೋತಾ ಇದೀನಿ ಸೊ ನೀವು ಡೈರೆಕ್ಟ್ ಆಗಿ 19th ಕ್ವೆಶ್ಚನ್ ಬನ್ನಿ ಸೊ ನಿಮ್ಮ 19th ಕ್ವೆಶ್ಚನ್ ನೋಡಿ ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಆಗ್ತಾ ಇರುತ್ತೆ ಸೊ 19th ಕ್ವೆಶ್ಚನ್ ಏನು ಹೇಳ್ತಾ ಇದೆ ಇಫ್ ಒರಿಜಿನ್ ಇಸ್ ದಿ ಮಿಡ್ ಪಾಯಿಂಟ್ ಆಫ್ ದಿ ಲೈನ್ ಜಾಯಿನಿಂಗ್ ದಿ ಪಾಯಿಂಟ್ಸ್ ಏನು ಹೇಳ್ತಾ ಇದ್ದಾರೆ ಒಂದು ಎ ಒಂದು ಪಾಯಿಂಟ್ ಇದೆ 4,6 ಓಕೆ ಅದರದ್ದು ಕೋಆರ್ಡಿನೇಟ್ಸ್ ಕೊಟ್ಟಿದ್ದಾರೆ ನೆಕ್ಸ್ಟ್ ಇನ್ನೊಂದು ಬಿ ಇದೆ ಎ ಕಾಮಾ ಬಿ ಇದರದ್ದು ಕೋಆರ್ಡಿನೇಟ್ಸ್ ದ ವ್ಯಾಲ್ಯೂ ಆಫ್ ಎ ಅಂಡ್ ಬಿ ಆರ್ ಈಕ್ವಲ್ ಟು ಎ ಮತ್ತೆ ಬಿ ವ್ಯಾಲ್ಯೂ ನೀವು ಫೈಂಡ್ ಔಟ್ ಮಾಡಿ ಅಂತ ಕೇಳ್ತಾ ಇದ್ದಾರೆ ಅಂದ್ರೆ ಏನು ಕ್ವೆಶನ್ ದ ಒರಿಜಿನ್ ಇಸ್ ದಿ ಮಿಡ್ ಪಾಯಿಂಟ್ ಇವಾಗ ಈ ಕ್ವೆಶನ್ ನೀವು ಅರ್ಥ ಮಾಡ್ಕೋಬೇಕಂದ್ರೆ ಫಸ್ಟ್ ಒಂದು ಕಾರ್ಟೇಶಿಯನ್ ಸಿಸ್ಟಮ್ ಬಿಡಿಸ್ಕೋಣ ಕೋಆರ್ಡಿನೇಟ್ ಜಿಯೋಮೆಟ್ರಿ ಇದು ಎಕ್ಸ್ ಇದು ವೈ ಏನ್ ಹೇಳ್ತಾ ಇದಾರೆ ದ ಒರಿಜಿನ್ ಇಸ್ ದಿ ಮಿಡ್ ಪಾಯಿಂಟ್ ಇವಾಗ ಯಾವ್ದೋ ಒಂದು ಪಾಯಿಂಟ್ ಇವಾಗ ಎ 4,-6 ಎಲ್ಲಿ ಬರುತ್ತೆ ಎಕ್ಸ್ ವ್ಯಾಲ್ಯೂ 4 ಇಲ್ಲಿ ಓಕೆ ಇಲ್ಲೆಲ್ಲೋ ಬರುತ್ತೆ 4,-6 ಅಂದ್ರೆ ಇವಾಗ ಎಕ್ಸ್ ವ್ಯಾಲ್ಯೂ 4-6 ಇಲ್ಲೆಲ್ಲೋ ಬರುತ್ತೆ ಓಕೆ ಸೊ ನಾವು ಎಲ್ಲಿ ಬೇಕಾದ್ರೂ ಬಿಡಿಸ್ಕೋಬಹುದು ನೆಕ್ಸ್ಟ್ ಇನ್ನೊಂದು ಪಾಯಿಂಟ್ ಇಲ್ಲೆಲ್ಲೋ ಇದೆ ಓಕೆ ಸೊ ಇಲ್ಲಿ ನಾವು ಜಾಯಿನ್ ಮಾಡಿದಾಗ ಈ ರೀತಿ ಇದೆರಡು ಲೈನ್ ಯಾವ್ದು ಇದು ಎ ಇದು ಬಿ ಇದು 4,-6 ಇದು ಎ ಕಾಮ ಬಿ ಏನ್ ಹೇಳ್ತಾ ಇದಾರೆ ಮಿಡ್ ಈ ಒರಿಜಿನ್ ಅನ್ನೋದು ಮಿಡ್ ಪಾಯಿಂಟ್ ಅಂತೆ
ಇಲ್ಲಿ ಜೀರೋ ಕಾಮ ಜೀರೋ, ಇಲ್ಲೊಂದು ಪಾಯಿಂಟ್ ಕೊಡೋಣ ಪಿ ಅಂತ. ಇದು ಮಿಡ್ ಪಾಯಿಂಟ್. ಸೊ ಮಿಡ್ ಪಾಯಿಂಟ್ ಅಂದ ತಕ್ಷಣ ಏನು ನಿಮ್ಗೆ ಪಟ್ ಅಂತ ಫ್ಲಾಶ್ ಆಗ್ಬೇಕು ಮೈಂಡಲ್ಲಿ, ಮಿಡ್ ಪಾಯಿಂಟ್ ಫಾರ್ಮುಲಾ ಅಷ್ಟೇ. ಏನೋ ದ ಒರಿಜಿನ್ ಇಸ್ ದ ಮಿಡ್ ಪಾಯಿಂಟ್ ಆಫ್ ದಿಸ್ ಲೈನ್, ಈ ಲೈನ್ಗೆ ಇದು ಒರಿಜಿನ್ ಅನ್ನೋದು ಮಿಡ್ ಪಾಯಿಂಟ್. ನೀವೇನು ಕಂಡುಹಿಡಿಯಿರಿ ನನಗೆ ಎ ಆ್ಯಂಡ್ ಬಿ ವ್ಯಾಲ್ಯೂ ರಿಲೇಷನ್ ಅಥವಾ ಅದರ ವ್ಯಾಲ್ಯೂ ಕಂಡುಹಿಡಿದು ತೋರಿಸಿ. ನಾಲ್ಕು ಆಪ್ಷನ್ ಕೊಟ್ಟಿದ್ದಾರೆ. ಸೊ ನಾವಿಲ್ಲೇನು ಮಾಡೋಣ, ವ್ಯಾಲ್ಯೂ ಕಂಡುಹಿಡಿಯೋಣ. ಸೊ ನಾವೇನು ಮಾಡಬೇಕು ಇಲ್ಲಿ ಡೈರೆಕ್ಟಾಗಿ ಮಿಡ್ ಪಾಯಿಂಟ್ ಫಾರ್ಮುಲಾ. ಯಾಕೆ ಮಿಡ್ ಪಾಯಿಂಟ್? ಸೊ ಇಲ್ಲಿ ಒನ್ ಇಷ್ಟು ಒನ್ ರೇಷಿಯೋ ಡಿವೈಡ್ ಆಗುತ್ತೆ. ಸೊ ವಾಟ್ ಈಸ್ ಮಿಡ್ ಪಾಯಿಂಟ್ ಫಾರ್ಮುಲಾ? ಪಿ ಆಫ್ ಎಕ್ಸ್ ಕಾಮ ವೈ, ಇದ್ರ ಕೋಆರ್ಡಿನೇಟ್ ಹೆಂಗೆ ಗೊತ್ತಾಗುತ್ತೆ? ಪಿ ಆಫ್ ಎಕ್ಸ್ ಕಾಮ ವೈ, ಎಕ್ಸ್ ಒನ್ ಪ್ಲಸ್ ಎಕ್ಸ್ ಟೂ ಬೈ ಟೂ ಕಾಮ ವೈ ಒನ್ ಪ್ಲಸ್ ವೈ ಟೂ ಬೈ ಟೂ. ಸೊ ಇದು ಎಕ್ಸ್ ವ್ಯಾಲ್ಯೂ ಕಂಡುಹಿಡ್ಕೋಣ. ಎಕ್ಸ್ ಈಕ್ವಲ್ ಟು ಎಕ್ಸ್ ಒನ್ ಪ್ಲಸ್ ಎಕ್ಸ್ ಟೂ ಬೈ ಟೂ. ನೆಕ್ಸ್ಟ್ ವೈ ವ್ಯಾಲ್ಯೂ ಹೆಂಗೆ ಗೊತ್ತಾಗುತ್ತೆ? ವೈ ಈಕ್ವಲ್ ಟು ವೈ ಒನ್ ಪ್ಲಸ್ ವೈ ಟೂ ಬೈ ಟೂ. ಸೊ ಡೈರೆಕ್ಟಾಗಿ ಸಾಲ್ವ್ ಮಾಡೋಣ. ಇವಾಗ ಎಕ್ಸ್ ವ್ಯಾಲ್ಯೂ, ಇಲ್ಲಿ ಎಕ್ಸ್ ವ್ಯಾಲ್ಯೂ ಏನಾಗುತ್ತೆ? ಜೀರೋ, ಯಾಕಂದರೆ ಒರಿಜಿನಲ್ಲಿ ಜೀರೋ ಜೀರೋ ಇರುತ್ತೆ ಎರಡು. ಸೊ ಎಕ್ಸ್ ವ್ಯಾಲ್ಯೂ ಜೀರೋ ಈಕ್ವಲ್ ಟು ಎಕ್ಸ್ ಒನ್ ಏನು? ಸೊ ಇದು ಎಕ್ಸ್ ಒನ್ ವೈ ಒನ್, ಇದು ಎಕ್ಸ್ ಟೂ ವೈ ಟು. ಸೊ ಎಕ್ಸ್ ಒನ್ ಏನಿದು ಫೋರ್ ಪ್ಲಸ್ ಎಕ್ಸ್ ಟೂ ಏನಿದೆ ಎ ಡಿವೈಡೆಡ್ ಬೈ ಟೂ. ನೆಕ್ಸ್ಟ್ ಹಂಗೆ ವೈ ವ್ಯಾಲ್ಯೂ ಜೀರೋ ಆಗುತ್ತೆ. ವೈ ಒನ್, ವೈ ಒನ್ ಏನಿದೆ? ವೈ ಒನ್ ಪ್ಲಸ್ ಅಲ್ಲಿ ಮೈನಸ್ ಸಿಕ್ಸ್ ಪ್ಲಸ್ ವೈ ಟು, ವೈ ಟು ಪ್ಲಸ್ ಅಲ್ಲಿ ಬಿ ಇದೆ ಡಿವೈಡೆಡ್ ಬೈ ಟೂ. ಸೊ ಇದು ಆ ಕಡೆ ಟ್ರಾನ್ಸ್ಫರ್ ಆದರೆ ಟೂ ಜೀರೋಸ ಜೀರೋ ಆಗುತ್ತೆ, ಈಕ್ವಲ್ ಟು ಫೋರ್ ಪ್ಲಸ್ ಎ. ಸೊ ಎ ಈಕ್ವಲ್ ಟು ಇದು ಆ ಸೈಡ್ ಹೋದ್ರೆ ಮೈನಸ್ ಫೋರ್. ನೆಕ್ಸ್ಟ್ ಟೂ ಜೀರೋ ಜೀರೋ ಅಗೇನ್ ಈಕ್ವಲ್ ಟು ಮೈನಸ್ ಸಿಕ್ಸ್ ಪ್ಲಸ್ ಬಿ. ಸೊ ಬಿ ಈಕ್ವಲ್ ಟು ಬಿ ಈಕ್ವಲ್ ಟು ಇದನ್ನು ಆ ಸೈಡ್ ಟ್ರಾನ್ಸ್ಫರ್ ಮಾಡಿದ್ರೆ ಪ್ಲಸ್ ಸಿಕ್ಸ್. ಸೊ ದೇರ್ ಫೋರ್ ಎ ಈಕ್ವಲ್ ಟು ಮೈನಸ್ ಫೋರ್ ಆ್ಯಂಡ್ ಬಿ ಈಕ್ವಲ್ ಟು ಸಿಕ್ಸ್. ಸೊ ಯಾವ ಆಪ್ಷನ್ ಇದೆ ಚೆಕ್ ಮಾಡಿ, ಯಾವ ಆಪ್ಷನ್? ಸೊ ಆಪ್ಷನ್ ಸಿ. ಸೊ ಆಪ್ಷನ್ ಸಿ ಇಸ್ ದಿ ಕರೆಕ್ಟ್ ಆನ್ಸರ್. ನೆಕ್ಸ್ಟ್ ಕ್ವಶನ್ ಹೋಗೋಣ, ಟ್ವೆಂಟಿಯತ್ ಕ್ವಶನ್. ಸೊ ನಿಮ್ಮ ನೆಕ್ಸ್ಟ್ ಕ್ವಶನ್ ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಆಗ್ತಾ ಇರುತ್ತೆ. ದ ಡಿಸ್ಟೆನ್ಸ್ ಬಿಟ್ವೀನ್ ದ ಪಾಯಿಂಟ್ಸ್ ಎ ಎಕ್ಸ್ ಒನ್ ವೈ ಒನ್ ಆ್ಯಂಡ್ ಬಿ ಎಕ್ಸ್ ಟು ವೈ ಟು ಈಸ್ ಗಿವನ್ ಬೈ ದಿ ಫಾರ್ಮುಲಾ. ಅಂದರೆ ಇದೆರಡು ಪಾಯಿಂಟ್ಸ್ ಡಿಸ್ಟೆನ್ಸು ಹೆಂಗೆ ಗೊತ್ತಾಗುತ್ತೆ ಅಂತ ಕೇಳ್ತಾ ಇದ್ದಾರೆ, ಅದ್ರ ಫಾರ್ಮುಲಾ ಏನು. ಸೊ ಡಿಸ್ಟೆನ್ಸ್ ಫಾರ್ಮುಲಾ ಕೇಳ್ತಾ ಇದ್ದಾರೆ, ನಮಗೆ ಡಿಸ್ಟೆನ್ಸ್ ಫಾರ್ಮುಲಾ ಗೊತ್ತು. ರೂಟ್ ಆಫ್ ಎಕ್ಸ್ ಟೂ ಮೈನಸ್ ಎಕ್ಸ್ ಒನ್ ಹೋಲ್ ಸ್ಕ್ವೇರ್ ಪ್ಲಸ್ ವೈ ಟೂ ಮೈನಸ್ ವೈ ಒನ್ ಹೋಲ್ ಸ್ಕ್ವೇರ್. ಸೊ ಆಪ್ಷನ್ ಯಾವ್ದಪ್ಪ ಚೆಕ್ ಮಾಡಿ, ಆಪ್ಷನ್ ಎ. ಸೊ ಫಸ್ಟ್ ಆಪ್ಷನ್ ಎ ಕರೆಕ್ಟ್. ಸೊ ಆಪ್ಷನ್ ಎ ಇಸ್ ದ ಕರೆಕ್ಟ್ ಆನ್ಸರ್. ನೆಕ್ಸ್ಟ್ ಕ್ವಶನ್ ಹೋಗೋಣ, ಟ್ವೆಂಟಿ ಫಸ್ಟ್. ಸೊ ನಿಮ್ಮ ಕ್ವಶನ್ ನೋಡಿ, ಡಿಸ್ಪ್ಲೇ ಆಗ್ತಾ ಇರುತ್ತೆ. ಸೊ ಇಫ್ ದ ಪಾಯಿಂಟ್ಸ್ ಎ ಒನ್ ಕಾಮ ಟೂ, ನೆಕ್ಸ್ಟ್ ಏನು ಒ ಜೀರೋ ಕಾಮ ಜೀರೋ ಆ್ಯಂಡ್ ಸಿ ಎ ಕಾಮ ಬಿ ಆರ್ ಕೊಲೀನಿಯರ್ ದೆನ್. ಓಕೆ, ಇಲ್ಲಿ ನಮಗೆ ತ್ರೀ ಪಾಯಿಂಟ್ಸ್ ಕೊಟ್ಟಿದ್ದಾರೆ, ಇದು ಎ, ಇದು ಒ, ಇದು ಮೈನೋ ಸಿ ಅಂತ. ಮೂರು ಕೋಆರ್ಡಿನೇಟ್ಸ್ ಕೊಟ್ಟಿದ್ದಾರೆ, ಒನ್ ಕಾಮ ಟೂ, ಇದು ಜೀರೋ ಕಾಮ ಜೀರೋ ಅಂದರೆ ಒರಿಜಿನ್, ನೆಕ್ಸ್ಟ್ ಎ ಕಾಮ ಬಿ. ಮೂರು ಪಾಯಿಂಟ್ಸ್ ಇದೆಯಲ್ಲ, ಈ ಮೂರು ಪಾಯಿಂಟ್ಸ್ ಕೊಲೀನಿಯರ್ ಅಂತೆ. ಕೊಲೀನಿಯರ್ ಯಾವಾಗ ಆಗುತ್ತೆ? ಕೊಲೀನಿಯರ್ ಯಾವಾಗ ಆಗುತ್ತೆ ಅಂದ್ರೆ ಅದು ಟ್ರಯಾಂಗಲ್ ಫಾರ್ಮ್ ಆಗಲ್ಲ ಅಂದ್ರೆ ಸೇಮ್ ಲೈನ್, ಅಂದ್ರೆ ಸೇಮ್ ಲೈನ್ ಮೇಲೆ ಬರುತ್ತೆ ಮೂರು ಪಾಯಿಂಟ್ಸ್. ಇವಾಗ ನಾನು ಈ ಲಾಜಿಕ್ ಎಲ್ಲಿ ಡಿಸ್ಕಸ್ ಮಾಡಿದ್ದೆ, ಏರಿಯಾ ಆಫ್ ಟ್ರಯಾಂಗಲ್. ಏರಿಯಾ ಆಫ್ ಟ್ರಯಾಂಗಲ್ ಇಲ್ಲಿ ಟ್ರಯಾಂಗಲ್ ಫಾರ್ಮ್ ಆಗ್ತಾ ಇಲ್ಲ ಅಂದ್ರೆ ಏನರ್ಥ? ಏರಿಯಾ ಜೀರೋ ಆಗುತ್ತೆ, ಏರಿಯಾ ಈಕ್ವಲ್ ಟು ಜೀರೋ, ಈ ಕಾನ್ಸೆಪ್ಟ್ನ ಇಲ್ಲಿ ಯೂಸ್ ಮಾಡ್ತೀವಿ. ಸೊ ನಾಮಕರಣ ಮಾಡಿಬಿಡಿ, ಎಕ್ಸ್ ಒನ್ ವೈ ಒನ್, ಎಕ್ಸ್ ಟೂ ವೈ ಟೂ, ಎಕ್ಸ್ ತ್ರೀ ವೈ ತ್ರೀ. ಇವಾಗ ನೀವು ಏರಿಯಾ ಆಫ್ ಟ್ರಯಾಂಗಲ್ ಫಾರ್ಮುಲಾ ಯೂಸ್ ಮಾಡಿ. ಸೊ ಏರಿಯಾ ಆಫ್ ಟ್ರಯಾಂಗಲ್ ಈಕ್ವಲ್ ಟು ಹಾಫ್ ಇಂಟು ಎಕ್ಸ್ ಒನ್ ಇಂಟು ವೈ ಟೂ ಮೈನಸ್ ವೈ ತ್ರೀ ಪ್ಲಸ್ ಎಕ್ಸ್ ಟೂ ಇಂಟು ವೈ ತ್ರೀ ಮೈನಸ್ ವೈ ಒನ್ ಪ್ಲಸ್ ಎಕ್ಸ್ ತ್ರೀ ಇಂಟು ವೈ ಒನ್ ಮೈನಸ್ ವೈ ಟೂ. ವ್ಯಾಲ್ಯೂಸ್ನ ಪುಟ್ ಮಾಡಿ, ಏರಿಯಾ ಆಫ್ ಟ್ರಯಾಂಗಲ್ ಏರಿಯಾ ಜೀರೋ ಆಗುತ್ತೆ. ಹಾಫ್ ಇಂಟು ಎಕ್ಸ್ ಒನ್, ಎಕ್ಸ್ ಒನ್ ಜಾಗದಲ್ಲಿ ಒನ್ ಇಂಟು ವೈ ಟೂ, ವೈ ಟೂ ಜೀರೋ ಆಗುತ್ತೆ ಮೈನಸ್ ವೈ ತ್ರೀ ಏನಿದೆ ಬಿ ಪ್ಲಸ್ ಎಕ್ಸ್ ಟೂ, ಎಕ್ಸ್ ಟೂ ಜೀರೋ. ಸೊ ಜೀರೋ ಇಂಟು ಜೀರೋ ಮಲ್ಟಿಪ್ಲೈಡ್ ಬೈ ಎನಿಥಿಂಗ್ ಜೀರೋ ಆಗುತ್ತೆ. ಸೊ ಅದನ್ನ ಬರೀ ಅವಶ್ಯಕತೆ ಬೇಡ. ನೆಕ್ಸ್ಟ್ ಎಕ್ಸ್ ತ್ರೀ ಹೋಗೋಣ ಡೈರೆಕ್ಟ್ ಆಗಿ. ಎಕ್ಸ್ ತ್ರೀ ಎ ಇಂಟು ವೈ ಒನ್, ವೈ ಒನ್ ಎಲ್ಲಿದೆಯಪ್ಪ? ವೈ ಒನ್ ಟೂ ಮೈನಸ್ ವೈ ಟೂ ಜೀರೋ. ಸೊ ಅದನ್ನ ಹಂಗೆ ಬಿಟ್ಬಿಡೋಣ. ಸೊ ಜೀರೋ ಈಕ್ವಲ್ ಟು ಹಾಫ್ ಇಂಟು ಒನ್ ಇಂಟು ಜೀರೋ ಜೀರೋ ಆಗುತ್ತೆ. ಸೊ ಇಲ್ಲೇನಾಗುತ್ತೆ? ಒನ್ ಇಂಟು ಬಿ ಮೈನಸ್ ಬಿ ಇಲ್ಲೇ ಇರುತ್ತೆ ಪ್ಲಸ್
2 into a 2a सो ई टू सैड हम टू इंटू जीरो जीरो आगते उल्दे माइनस बी प्लस टू ए सो इले नमेंगे रिलेशन बरबे ना लेफ्ट हैंड साइड राइट हैंड साइड कल्सोण सो बी ना आ साइड कल्सिद्रे प्लस बी इक्वल टू टू ए सो ई रिलेशन हुडकी कानता है नम्बर ऑप्शन सो यहा ऑप्शन करेक्ट आगे ऑप्शन बी चेक नो ऑप्शन बी बी इक्वल टू टू ए सो ऑप्शन बी इज दि करेक्ट आंसर अर्थ आगता सो नेक्स्ट क्वेश्चन गो आना सो लास्ट क्वेश्चन मॉडल पेपर नोड़ नो लास्ट क्वेश्चन हेल्ता सो निम स्क्रीन मेल डिस्प्ले आता नो इन द ग्राफ द लेंथ ए बी इज सो ग्राफ न ऑब्जर्व लेंथ ए बी कंडी तोर्सी अल अल नोटी अल के अल नोटिस गोतें सो ग्राफ न ऑब्जर्व इन सल डिस्प्ले नो ग्राफ क्वेश्चन इन सल डिस्प्ले सो ग्राफ अल चेक ए बी लेंथ सो ए इंदा बी वर्गू ट्रैवल यूनिट्स सो ए टू बी ना काउंट मार्द्रे वन टू एंड थ्री सो टोटल थ्री यूनिट्स अर्थ आगता है सो अदर डिस्टेंस एस्ट आयतो लेंथ थ्री यूनिट्स सो या ऑप्शन करेक्ट ऑप्शन सी इज करेक्ट सो मॉडल पेपर टू इन द फर्स्ट क्वेश्चन नोड़ नाइनटीन क्वेश्चन सो क्वेश्चन नोड़ स्क्रीन मेल डिस्प्ले आगता है द मिड पॉइंट ऑफ द लाइन सेगमेंट जॉइनिंग द पॉइंट्स ए एक्स वन वाई वन एंड बी एक्स टू वाई टू इज क्या मिड पॉइंट फार्मूला क्या सिंपल सो मिड पॉइंट फार्मूला अल हेल्ता मिड पॉइंट ऑफ द लाइन सेगमेंट सो इत लाइन सपोज तक ए इले पॉइंट एर पॉइंट जॉइन मिड पॉइंट पी एक्स कमा वाई फार्मूला ऐन क्या मिड पॉइंट फार्मूला सो इले ना चेक एक्स वन प्लस ऐन एक्स वन प्लस एक्स टू बै टू कमा वाई वन प्लस वाई टू बै टू इू पी आफ एक्स कमा वाई मिड पॉइंट फार्मूला सो चेक ऑप्शन ऑप्शन बी करेक्ट आगे अर्थ आगता सिंपल क्वेश्चन फार्मूला कैसे नेक्स्ट क्वेश्चन गोण ट्वेंटीएथ क्वेश्चन क्वेश्चन नो डिस्प्ले आगता है द डिस्टेंस बिटवीन द पॉइंट्स ए जीरो कमा फाइव एंड बी माइनस फाइव कमा जीरो इज सो सिंपल केल्ता पॉइंट इधर ए जीरो कमा फाइव एंड वन मोर पॉइंट बी माइनस फाइव कमा जीरो इधरदू नहीं डिस्टेंस इधर मध्य डिस्टेंस कंडीड तोर्सी सो इन एक्स वन वाई वन अंत नामकरण माड़ी एक्स टू वाई टू डिस्टेंस फार्मूला ऐनप फार्मूला बर आवश्यकते बेड एग्जाम याके गे साकलोर चेक स्टेपस प्लस वाई टू माइनस वाई वन होल स्क्वेर आज अर्थ आगे नान स्टेप बै स्टेप सॉल्वीन सो नेक्स्ट एक्स टू पुट वैल्यू एक्स टू ऐन माइनस फाइव माइनस एक्स वन जीरो आगते सो अदन्न हंगे होल स्क्वेर मोण प्लस वाई टू जीरो माइनस वाई वन सो इलू अस्टे माइनस फाइव होल स्क्वेर फाइव फाइव ज स्क्वेर अंदर फाइव फाइव ट्वेंटी फाइव प्लस फाइव फाइव ज ट्वेंटी फाइव सो तले मेल टोपी ट्वेंटी फाइव प्लस ट्वेंटी फाइव फिफ्टी सो इले ऑप्शनल चेक रूट फिफ्टी याद बरता है सो इतना फिफ्टीन ना हे बिड्सकोबद्रे यू गैप हिडक हूँ ना पर्फेक्ट स्क्वेर ना बिड्सको पर्फेक्ट स्क्वेर यादव वन टू टू ज फोर थ्री थ्री ज नईन फोर फोर जिक्सटीन फाइव फाइव ज ट्वेंटी फाइव अंदर इलाल स्क्वेर नंबर्स इद्रिंद नावु फिफ्टी बरो रीति चेक अंदर फोर टेबल्सली फिफ्टी बरता नईन मल्टिपल नईन टेबल फिफ्टी बरता सिक्सटीन बरता ट्वेंटी फाइव बरती चेक पर्फेक्ट स्क्वेरलू ट्वेंटी फाइव बरते ट्वेंटी फाइव एर सली हाकद्रे फिफ्टी बरते ट्वेंटी फाइव इंटू फिफ्टी इन यहाँ आचे तकबड़ी रूट ट्वेंटी फाइव इंटू रूट टू रूट अरू सीरी अदे रूट ट्वेंटी फाइव ऐन फाइव फाइव ज ट्वेंटी फाइव अरे फाइव इंटू रूट टू यूनिट्स यूनिट्स या बरती डिस्टेंस यूनिट्स यहाँ यूनिट्स मीटर सेंटीमीटर ऐनो इले ना यूनिट्स अंत यूज मत अर्थ आगदी सो ऑप्शन चेक सो ऑप्शन सी इज दि करेक्ट आंसर अर्थ आगदी सो नेक्स्ट क्वेश्चन गोण सो क्वेश्चन नंबर ट्वेंटी वन नोट डिस्प्ले आगता है इन द गिवन ग्राफ द लेंथ ऑफ बीपी इज
ಸೊ ಗ್ರಾಫ್ನ ಕರೆಕ್ಟಾಗಿ ಅಬ್ಸರ್ವ್ ಮಾಡಿ ಬಿ ಪಿ ನೋಡಿ ಸೊ ಬಿ ಇಂದ ಪಿ ಕೆ ಎಷ್ಟು ಡಿಸ್ಟೆನ್ಸ್ ಇದೆ ಚೆಕ್ ಮಾಡಿ ಬಿ ಇಂದ ಪಿ ಕೆ ಎಷ್ಟು ಡಿಸ್ಟೆನ್ಸ್ ಇದೆ ಬಿ ಟು ಬಿ ಟ್ರಾವೆಲ್ ಮಾಡಿ ನೋಡಿ ಒನ್ ಆ್ಯಂಡ್ ಟೂ ಸೊ ಟೂ ಯೂನಿಟ್ಸ್ ಇದೆ ಸೊ ಯಾವ ಆಪ್ಷನ್ ಆಪ್ಷನ್ ಎ ಇಸ್ ದಿ ಕರೆಕ್ಟ್ ಆನ್ಸರ್ ಟೂ ಯೂನಿಟ್ಸ್ ಸೊ ಬಿ ಇಂದ ಪಿ ಗೆ ಟೂ ಯೂನಿಟ್ಸ್ ಟ್ರಾವೆಲ್ ಮಾಡಿದ್ದೀವಿ ನೆಕ್ಸ್ಟ್ ಕ್ವಶನ್ ನಂಬರ್ 22 ಲಾಸ್ಟ್ ಕ್ವಶನ್ ಚೆಕ್ ಮಾಡಿ ಡಿಸ್ಪ್ಲೇ ಆಗ್ತಾ ಇದೆ ಸ್ಕ್ರೀನ್ ಮೇಲೆ ಇಫ್ ಪಿ ಆಫ್ ಎಕ್ಸ್ ಕಾಮ ವೈ ಡಿವೈಡ್ಸ್ ದಿ ಲೈನ್ ಜಾಯ್ನಿಂಗ್ ಎ ಆಫ್ ಎಕ್ಸ್ ಒನ್ ವೈ ಒನ್ ಬಿ ಆಫ್ ಎಕ್ಸ್ ಟು ವೈ ಟು ಇನ್ ದ ರೇಷಿಯೋ ಎಂ ಒನ್ ಇಸ್ ಟು ಎಂ ಟು ದೆನ್ ಎಕ್ಸ್ ಅಂಡ್ ವೈ ಆರ್ ಈಕ್ವಲ್ ಟು ಏನ್ ಕೇಳ್ತಾ ಇದಾರಪ್ಪ ಸಿಂಪಲ್ ಯಾವುದೇ ಒಂದು ಲೈನ್ ಎ ಎಕ್ಸ್ ಒನ್ ವೈ ಒನ್ ಮತ್ತೆ ಬಿ ಎಕ್ಸ್ ಟು ವೈ ಟು ಇದು ಡಿವೈಡ್ ಆದ್ರೆ ಯಾವ ರೀತಿ ಡಿವೈಡ್ ಆದ್ರೆ ಇಂಟರ್ನಲಿ ಡಿವೈಡ್ ಯಾವ ಎಷ್ಟು ಏನ್ ರೇಷಿಯೋಸ್ ಅಲ್ಲಿ ಎಂ ಒನ್ ಇಸ್ ಟು ಎಂ ಟು ರೇಷಿಯೋ ಡಿವೈಡ್ ಆದ್ರೆ ಯಾವ್ದೊಂದು ಪಾಯಿಂಟ್ ಇಲ್ಲಿ ಪಿ ಎಕ್ಸ್ ಕಾಮ ವೈ ಇದು ಡಿವೈಡ್ ಮಾಡ್ತಾ ಇದೆ ಎಂ ಒನ್ ಇಸ್ ಟು ಎಂ ಟು ರೇಷಿಯೋಸ್ ಅಲ್ಲಿ ಸೊ ಇದನ್ನ ನೀವು ಫಾರ್ಮುಲಾ ಹೆಂಗ್ ಬರೀತೀರಾ ಸೆಕ್ಷನ್ ಫಾರ್ಮುಲಾ ಕೇಳ್ತಾ ಇದಾರೆ ಸೊ ಪಿ ಆಫ್ ನಮ್ಗೆ ಗೊತ್ತಿದೆ ಎಕ್ಸ್ ಕಾಮ ವೈ ಈಕ್ವಲ್ ಟು ಎಂ ಒನ್ ಎಕ್ಸ್ ಟು ಪ್ಲಸ್ ಎಂ ಟು ಎಕ್ಸ್ ಒನ್ ಡಿವೈಡೆಡ್ ಬೈ ಎಂ ಒನ್ ಪ್ಲಸ್ ಎಂ ಟು ಕಾಮ ಎಂ ಒನ್ ವೈ ಟು ಪ್ಲಸ್ ಎಂ ಟು ವೈ ಒನ್ ಡಿವೈಡೆಡ್ ಬೈ ಎಂ ಒನ್ ಪ್ಲಸ್ ಎಂ ಟು ಇದು ನಮ್ಮ ಸೆಕ್ಷನ್ ಫಾರ್ಮುಲಾ ಇದು ಎಕ್ಸ್ ಗೆ ಇದು ವೈ ಗೆ ಸೊ ಆಪ್ಷನ್ ಚೆಕ್ ಮಾಡಿ ಯಾವ ಆಪ್ಷನ್ ಕರೆಕ್ಟ್ ಆಗಿದೆ ಸೊ ಆಪ್ಷನ್ ಬಿ ಇಸ್ ದಿ ರೈಟ್ ಆನ್ಸರ್ ಅರ್ಥ ಆಯ್ತಾ ಸೊ ಕಾನ್ಸೆಪ್ಟ್ ಪ್ಲಸ್ ಕ್ವಶನ್ಸ್ ಎರಡೂ ನಾನು ಒಂದೇ ವಿಡಿಯೋಲ್ಲಿ ಕವರ್ ಮಾಡಿದ್ದೀನಿ ಸೊ ಇಲ್ಲೇ ಲಿಂಕ್ ಗೊತ್ತಾಗಲಿ ಅಂತ ಸೊ ಈ ನೋಟ್ಸು ಕಾನ್ಸೆಪ್ಟ್ ಪ್ಲಸ್ ಏನು ನೋಟ್ಸ್ ಇದೆ ಈ ಕ್ವಶನ್ ಸಾಲ್ವ್ ಮಾಡಿದ್ದೀನಿ ನಾನು ನೋಟ್ಸ್ನ ನಾನು ಸ್ಕ್ಯಾನ್ ಮಾಡಿ ಲಿಂಕ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ ಚೆಕ್ ಮಾಡ್ಕೊಳ್ಳಿ ನಿಮಗೆಲ್ಲ ಯೂಸ್ಫುಲ್ ಆಗುತ್ತೆ ಏನಾದರೂ ವಿಡಿಯೋಯಿಂದ ನಿಮ್ಗೆ ಯೂಸ್ಫುಲ್ ಇನ್ಫಾರ್ಮೇಷನ್ ಸಿಕ್ಕಿದ್ರೆ ವಿಡಿಯೋನ ಲೈಕ್ ಮಾಡಿ ನಿಮ್ಮ ಫ್ರೆಂಡ್ಸ್ಗಳ ಜೊತೆ ಶೇರ್ ಮಾಡಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸೊ ನೆಕ್ಸ್ಟ್ ಇನ್ನೂ ಕೆಲವು ವೀಡಿಯೋಸ್ನ ಅಂದರೆ ಎಲ್ಲ ಚಾಪ್ಟರ್ ವೀಡಿಯೋಸ್ನ ನಾನು ಅಪ್ಲೋಡ್ ಮಾಡ್ತಾ ಇದ್ದೀನಿ ಒನ್ ಬೈ ಒನ್ ಡೈಲಿ ಒಂದೊಂದು ವಿಡಿಯೋ ಅಪ್ಲೋಡ್ ಆಗುತ್ತೆ ಸೊ ಥ್ಯಾಂಕ್ ಯು ನೆಕ್ಸ್ಟ್ ವೀಡಿಯೋಲಿ ಸಿಗೋಣ